ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲಿ. ನಾ ಹಾಡೋದೇ ಬೇರೆ, ಅವ್ರು ದೊಣ್ಣಲಿ ಕೇಳಿದ್ರೆ ಮಾತ್ರ ಅಚ್ಚರಿ ಕಟ್ಟಿ ನಿಮ್ಗೆ. ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ ಕನಸ ಬಿದ್ದಿತ್ತ ಮತ ಮತ ಒಂದೇ ಆಡಿ ಬಾ ಮಗನೇ ರಾಮ ನೋಡುವೆ ಕಣ್ಣಿನ ತುಂಬ. ಇದೊಂದು ಹಾಡು, ಇನ್ನು ಭಾಳ ಭಾಳ ಅದಾವ. ಸೀರಿಯ ತಣ್ಣೀರೇ ಇದೊಂದು ಹಾಡು. ಬಾರೆ ನನ್ನ ರತ್ನ ಬರಮಪುರ ವಚನ ಬಾರೆ ನನ್ನ ರತ್ನ ಬರಮಪುರ ವಚನ ಇದೊಂದು ಹಾಡು ಭಾಳ ಚೆನ್ನಾಗಿ. ಇದೊಂದು ಹಾಡು ಕೇಳ್ರಿ, ಶಿಲ್ಪಾ ಮುಡುಬಿಯವ್ರು ಹಾಡಿದ್ದು. ಸುಮ್ಮನೆ ಹೋಗೋದೇನ, ದಾರಿ ಅಂತೂ ಭಾಳ ದೂರ ಐತಿ. ಸೊ ನಿಮ್ಮ ಜೋಡಿ ಒಂದು ಸ್ವಲ್ಪ ಹಾಡು ಹಾಡ್ಕೊತ ಏನರ ಒಂದು ಸ್ವಲ್ಪ ಮಜಾ ಮಾಡ್ಕೊತ ಹೋಗೋಣಂತ. ಫ್ರೆಂಡ್ಸ್ ಅಣ್ಣ, ಇತ್ತೀಚೆಗೆ ಒಬ್ಬರು ಶಿಲ್ಪಾ ಮುಡುಬಿ ಅಂತ ಹೇಳಿ ಜಾನಪದ ಹಾಡುಗಾರ್ತಿ ಅರ್ಬನ್ ಫೋಕ್ ಪ್ರೊಜೆಕ್ಟ್ ಅಂತಂತೇಳಿ ಅವ್ರ ಯೂಟ್ಯೂಬ್ ಚಾನಲ್ ಐತಿ. ಅವರು ಅಷ್ಟು ಹಾಡದಾವ, ಶಿಲ್ಪಾ ಮುಡುಬಿ ಅಂತಂತೇಳಿ ಹೊಡೆದು ನೋಡ್ರಿ ಎಂಥ ಹಾಡ್ರಿ. ಎಲ್ಲ ಮಣ್ಣು ಎಲ್ಲ ನಮ್ಮ ಊರಾಗೋದು ಜೈನರ ಜಾತ್ರಿ ಪಾತ್ರಿ ಹಬ್ಬ ಇದ್ದಾಗೆಲ್ಲ ಹಚ್ಚಿರ್ತಾರೆ ಚೌಡ್ಕಿ ಪದ ಅಂಥೇಳಿ. ಅವು ಇಷ್ಟ ಆಗೋದಿಲ್ಲ ಯಾರಿಗೂ, ಯಾಕಂದರೆ ಅದು ಜೋಗತ್ಯಾರ್ದು ಜೋಗಪ್ಪಗಳ್ದು ಅಂತೇಳಿ ಇಷ್ಟಪಡೋದಿಲ್ಲ. ಆದರೆ ಅವ್ರು ದೊಣಿಲಿ ಕೇಳಿಬಿಟ್ರೆ ಅಂದ್ರೆ ನೀವು ಗ್ಯಾರಂಟಿ ಇಷ್ಟ ಆಕತಿ. ಶಿಲ್ಪಾ ಮುಡುಬಿ ಅಂತಂತಂತೇಳಿ ಜಾನಪದ ಹಾಡುಗಾರ್ತಿ. ಗಾಡಿ ಸ್ವಲ್ಪ ಇದು ಗಾಡಿ ಹೋಗಲಿ, ಆಮೇಲೆ ಮಾಡ್ತೇನೆ ಹೋಗ. ಹಾಂ, ಗಾಡಿ ಹೋತೆ ಫ್ರೆಂಡ್ಸ್. ಅವ್ರೊಂದು ಹಾಡು ಹಾಡ್ಯಾರ, ನಿಮ್ಗೆ ಗಾಳಿ ಐತಿ ಕೇಳತ್ತಿಲ್ಲೋ ನನಗೆ ಗೊತ್ತಿಲ್ಲ, ತರ ಚೆಕ್ ಮಾಡ್ತಾರಂತ. ಒಂದು ಸ್ವಲ್ಪ ಗಾಳಿ ಐತಿ. ಸೊ ಆ ಹಾಡು ಯಾವ್ದಪ್ಪ ಅಂತಂದ್ರೆ ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ ಕನಸ ಬಿದ್ದಿತ್ತ ಮತ ಮತ ಒಂದೇ ಕನಸ ಬಿದ್ದಿತ್ತ ಮತ ಮತ ಒಂದೇ ಹ್ಯಾಂಗ ಮರೆಯಾಗಲಿ ನನ್ನ ತವರಿಗೆ ಹ್ಯಾಂಗ ಮರೆಯಾಗಲಿ. ದೊಣಿ ಬರೋದಿಲ್ರಿ, ಯಾಕಂತಂದ್ರೆ ಇದನ್ನ ಇಂಥ ಹಾಡುಗಳನ್ನೆಲ್ಲ ನಾವು ಹೈ ಪಚನೆ ಹಾಡ್ಬೇಕಾ. ಇಲ್ಲಿ ಎಲ್ಲ ಸರೌಂಡಿಂಗ್ ಯಾರು ಕೇಳಿಸ್ಕೊಂಡ್ರೆ ಅಂತ ಒಂದು ಭಯ ಆಗ್ತೈತಿ, ಹಾಡೋಕ್ಕಾಗೋದಿಲ್ಲ. ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ ಇದೊಂದು ಫ್ರೆಂಡ್ಸ್. ಬಾರೆ ನನ್ನ ರತ್ನ ಬರಮಪುರ ವಚನ ಬಾರೆ ನನ್ನ ರತ್ನ ಬರಮಪುರ ವಚನ ಇದೊಂದು ಹಾಡು. ಮತ್ತೆ ಆಡಿ ಬಾ ಮಗನೇ ರಾಮ ನೋಡುವೆ ಕಣ್ಣಿನ ತುಂಬ ಆಡಿ ಬಾ ಮಗನೇ ರಾಮ ನೋಡುವೆ ಕಣ್ಣಿನ ತುಂಬ ಚಾಡ್ಗರ್ ಬಜಾರದಾಗ ಚಾಡ ಹೇಳ್ಯಾನೋ ರಾಮ ಚಾಡ್ಗರ್ ಬಜಾರದಾಗ ಚಾಡ ಹೇಳ್ಯಾನೋ ರಾಮ ಮೋಸ್ಗರ್ ಬಜಾರದಾಗ ಮೋಸ ಮಾಡ್ಯಾರೋ ರಾಮ ಆಡಿ ಬಾ ಮಗನೇ ರಾಮ ನೋಡುವೆ ಕಣ್ಣಿನ ತುಂಬ ಇದೊಂದು ಹಾಡೆ. ಮತ್ತೆ ಹುಟ್ಟಿಯ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರ ವಜಮದಗ್ನಿಗೆ ಹುಟ್ಟಿಯ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರ ವಜಮದಗ್ನಿಗೆ. ಫ್ರೆಂಡ್ಸ್, ಈ ಹಾಡು ಜೋಗತ್ಯಾರ್ ಹಾಡಿದೆ. ಏನು ಪಾಯಮ್ಮ ಜೋಗಪ್ಪಗಳಂಗೆ ಹಾಡು ಹಾಡತ್ತಾನಂತ ಅನ್ಬೇಡ್ರಿ. ನಮ್ಮ ಜನಪದ ಇದೆ, ನಮ್ಮ ಜನಪದ ಇನ್ನೂ ತಿನ್ಕಂದ್ರೆ ಮರ್ತು ಹೋಗ್ಬೋದು. ಸೊ ಇವ್ನು ಹಾಡು ಕಲೀರಿ, ಕಲಿತೆ ಇಷ್ಟ ಅಕ್ಕ ಅಂತ ಅನ್ಕೊಂಡಂಗೆ ಸರಿಪ್ಪ ಗಾಡಿ ಬರ ಹತ್ತಿದ್ದು. ಮತ್ತೆ ಹಾಡು ಇನ್ನೊಮ್ಮೆ ಹುಟ್ಟಿಯ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರ ವಜಮದಗ್ನಿಗೆ ಹುಟ್ಟಿಯ ಬಂದೆ ಎಲ್ಲಮ್ಮ ಅಂದ್ರೆ ಅದಕ್ಕೆ ಹಿಂದೊಬ್ರು ಹಿಮ್ಮೇಳ್ದಾರ್ಬೇಕು ಅಂದ್ರೆ ನಮ್ಮ ಮುಂದೆ ಹಾಡ್ದಂಗೆ ಹಾಡ್ದಂಗೆ ನಮ್ಮ ಹಿಂದೆ ಹಾಡ್ತಿರ್ಬೇಕು ಅದಕ್ಕೆ ಮತ್ತೆ ಬಾರಿಸು ಎಲ್ಲ ಇರ್ಬೇಕು ಅಂದ್ರೆ ಹಾಡು ಭಾಳ ಚಂದಕತಿ. ಜೋಗತಿ ಪದ ಅಂತಾರೆ, ಮತ್ತು ಚೌಡ್ಕಿ ಪದ ಅಂತಾರೆ. ಏನಪ್ಪ ಇವಾಗ ಎಂಥ ಹಾಡೆಲ್ಲ ಹಾಡಕತ್ತಾನ, ಫಿಲ್ಮ್ ಹಾಡು ಬಂದಾವ ಈಗೆಲ್ಲ ಫಿಲ್ಮ್ ಹಾಡು ಹಾಡ್ದು ಬಿಟ್ಕೊಟ್ಟ ಅಂತ ಅಂತೀರನ್ನ. ಹ್ಞೂ ಅಂತೀಯ ಮಾವ ಹ್ಞೂ ಅಂತೀಯ ಮಾವ ಇಂಥ ಹಾಡು ಹಾಡ್ದು ಬಿಟ್ಕೊಟ್ಟಿವಿ. ಏನು ಚೌಡ್ಕಿ ಪದ ಅಂತ ಜೋಗತಿ ಪದ ಅಂತ ಯಾವ ಕಾಲದ ಓದಾವೋ ಏನೋ ಅಂತ ನೋಡ್ರಿ, ನೀರು ಹೆಂಗೈತೆ ಯಾವ ಕಾಲದ ಓದಾವೋ ಏನೋ ಅಂತೀರಣ್ಣ. ಪ್ಲೀಸ್ ಈ ಹಾಡು ಇನ್ನೂ ಸಿನ್ಕಂದ್ರೆ ಮರ್ತು ಹೋಗ್ಬೋದು.
ಅದಕ್ಕಾಗಿ ಶಿಲ್ಪಾ ಮುಡುಬಿ ಅಂತಂತ ಹೇಳಿ ಎಂಥ ಹಾಡು ಹಾಡ್ಯಾರ ರೀ ಅವ್ರೆ, ಭಾಳ ಚಂದ ಹಾಡ್ಯಾರ. ಮತ್ತೊಂದು ಯಾವ್ಯಾವ ಹಾಡು ಹಾಡ್ಯಾರ ನನಗೆ ಯಾವ ನೆನಪು ಬರಲ್ಲು, ಭಾಳ ಹಾಡು ಹಾಡ್ಯಾರ, ಭಾಳ ಚಂದ ಅದಾವ. ಅರ್ಬನ್ ಫೋಕ್ ಪ್ರೊಜೆಕ್ಟ್ ಅಂತಾರ ಸರ್ಚ್ ಮಾಡಿರಿ, ಸರ್ಚ್ ಮಾಡಿರಿ, ಇಲ್ಲ ಅಂತಂದ್ರೆ ಶಿಲ್ಪಾ ಮುಡುಬಿ ಅಂತಾರ ಸರ್ಚ್ ಮಾಡಿರಿ. ಇದೇ ಹಾಡು ಭಾಳ ಇಷ್ಟ ಆಗೈತೆ ನಂಗೆ. ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕೂತ ನಾನಾ ತರದಲ್ಲಿ, ನಾ ಹಾಡೋದೆ ಬೇರೆ, ಅವ್ರ ದೋಣಿಲಿ ಕೇಳಿದ್ರೆ ಮಾತ್ರ ಅಚ್ಚರಿ ಕಟ್ ನಿಮ್ಗೆ. ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕೂತ ನಾನಾ ತರದಲ್ಲಿ, ಕನಸ ಬಿದ್ದಿತ್ತ ಮತ ಮತ ಒಂದೇ. ನಡ್ರಿಪ್ಪ ಮತ್ತೊಂದು ಗಾಡಿ ಬಂತು, ಬಸ್ ರೀ ಅದ. ಹಾಂ, ಇದ ಬಾಗಿಲ ಮುಂದೆ ರಂಗೋಲೆ, ಇದರ ಮುಂದಿಂದ ಏನಪ್ಪ ಅಂತಂದ್ರೆ, ಅಣ್ಣನ ಮಡದಿ ಬಲು ಕೋಡೆ ಕಣ್ಣ ಸಣ್ಣಿ ಮಾಡಿದಳೆನ್ನ ನೋಡೆ, ಅಣ್ಣನ ಮಡದಿ ಬಲು ಕೋಡೆ ಕಣ್ಣ ಸಣ್ಣಿ ಮಾಡಿದಳೆನ್ನ ನೋಡೆ, ತವರೂರ ಮಣಿ ನೋಡ ಬಂದೆ ತಾಯಿ ನೆನಪಾಗಿ ಕಣ್ಣೀರ ತಂದೆ, ತವರೂರ ಮಣಿ ನೋಡ ಬಂದೆ. ಫ್ರೆಂಡ್ಸ, ನನ್ನ ದೋಣಿಲಿ ಮಾತ್ರ ಚಂದ ಆಗೋದಿಲ್ಲ, ರೋಡ್ ಭಾಳ ಉದ್ದ ಐತಿ, ನಮ್ಮ ಊರಿಗೆ ಇನ್ನೂ ದೂರ ಹೋಗ್ಬೇಕಂತೇಳಿ ನಾ ಈ ಹಾಡು ಹಾಡ್ಕೊಂಡು ಹೊಂಟಾನಿ. ಈ ವಿಡಿಯೋನ ಪ್ಲೀಸ್ ಸ್ಕಿಪ್ ಮಾಡ್ಲಂಗೆ ನೋಡ್ರಿ ಆದಷ್ಟು. ದೇಶದೊಳಗ ವಾಸುದೇವ, ಅದು ಏನೇನೋ ಐತ್ರಿಪ್ಪ ಅದು ಲಿರಿಕ್ಸ್ ನನಗೆ ಅದು ಮರ್ತತಿ. ಸಿರಿ ಸಂಪತ್ ಕೊಡೋ ನನ್ನ ತರ್ ಸಿರಿ ಸಂಪತ್ ಕೊಡೋ ತವರಿಗೆ, ದೇಶದೊಳಗ ವಾಸುದೇವ ಸಿರಿ ಸಂಪತ್ ಕೊಡೋ ನನ್ನ ತವರಿಗೆ ಅಂತ ಏನೋ ಐತಿ. ಭಾಳ ಚಂದ ಐತಿ ಹಾಡ, ಹಾಡಬೇಕಾದ್ರೆ ಕೇಳ್ರಿ. ಬಾಗಿಲ ಮುಂದೆ ರಂಗೋಲೆ, ಹುಟ್ಟಿಯ ಬಂದೆ ಎಲ್ಲಮ್ಮನಾಗಿ ನನ್ನ ಕೊಟ್ಟಾರವ್ವ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಮತ್ತೊಂದು ಹಾಡು ಯಾವುದಪ್ಪ ಅದು, ಯಾವುದ್ರಿ, ಆಡಿ ಬಾ ಮಗನೇ ರಾಮ ನೋಡುವೆ ಕಣ್ಣಿನ ತುಂಬ, ಇದೊಂದು ಹಾಡು. ಇನ್ನು ಭಾಳ ಭಾಳ ಅದಾವ. ಸಿರಿಯ ತಣ್ಣೀರೇ, ಇದೊಂದು ಹಾಡು. ಬಾರೆ ನನ್ನ ರತ್ನ ಬರಮಪುರ ವಚನ, ಬಾರೆ ನನ್ನ ರತ್ನ ಬರಮಪುರ ವಚನ, ಇದೊಂದು ಹಾಡು ಭಾಳ ಚೆನ್ನ ಐತಿ. ಇದೊಂದು ಹಾಡು ಕೇಳ್ರಿ, ಶಿಲ್ಪಾ ಮುಡುಬಿಯವ್ರು ಹಾಡಿದ್ದು. ಸೊ ಬರ್ರಿ ಹೋಗೋಣ ತಿನ್ನ ಊರ ಕಡೆಗೆ, ಸಾಕತ್ತ ಮಾತ್ರ ಮಾತ್ರ ಬಾಯಿ ಯಾಕತ್ತೆ, ಮತ್ತು ಕೈ ನಂದು ಸೆಲ್ಫಿ ಸಿಕ್ಕಿಲ್ಲ ಏನಿಲ್ಲ, ಕೈಯಲ್ಲೇ ವಿಡಿಯೋ ಮಾಡಿ ಕೈ ನೋಡ್ಸಕತ್ತೆ. ಸೊ ಈಗ ಹೊಂಟೇವಿ ಹಳ್ಳಿ ಊರ ಕಡೆಗೆ ಬರ್ರಿ. ಫ್ರೆಂಡ್ಸ್, ಇತ್ತೀಚೆಗೆ ಯಾರು ಕಮೆಂಟ್ ಭಾಳ ಮಾಡೋಕೆ ಮಾಡವಲ್ರಿ, ಸೊ ಈ ಹಾಡುಗಳು ಏನಾರ ನಿಮ್ಗೆ ಇಷ್ಟ ಆದರೆ, ನಾ ಹಾಡಿದ ದೋಣಿ ನನ್ನ ದೋಣಿ ಏನ್ರಿ ಇಷ್ಟ ಆದರೆ, ಇಂಥ ಹಾಡು ಹಾಡೋಣ, ಇಂಥ ಹಾಡು ಹಾಕೋಣ, ನಾವು ನೋಡ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ ಹೇಳ್ರಿ. ಬೇಕಾದ್ರೆ ನಾನು ಇಂಥ ಹಾಡು ಹಾಕ್ತಾನಂತ ಹಾಡು ಹಾಡಿ, ಯಾಕಂತಂದ್ರೆ ನಾ ಈಗ ಊರಾಗ ಇರ್ತಾನೆ, ನಿಮ್ಗೆ ಏನಾರ ತೋರಿಸ್ತೇನೆ ನಮ್ಮದು ಹಳ್ಳಿ ಲೈಫ್. ನಾಳೆ ನಾ ಕಾಲೇಜಿಗೆ ಹೊಂಟ್ರೆ, ಕಾಲೇಜ್ ಇನ್ನೂ ಸ್ಟಾರ್ಟ್ ಆಗೈತಲ್ಲ, ಈ ಕಾಲೇಜ್ನಾಗಿದ್ರೆ ನಾ ಯಾವ ವಿಡಿಯೋ ಹಾಕ್ಬೇಕ್ರಿ. ಸೊ ಹಾಡಿನ ವಿಡಿಯೋ ಇದ್ರೆ ಹಾಕೋಣ, ಹಾಡು ಹಾಡಿ ಹಾಕೋಣ, ವಿಶ್ವ ಬರ್ದಾರೆ ಹಾಡು ಹಾಡಿ ಹಾಕಂತಂತೇಳಿ ಹೇಳ್ರಿ. ಬೇಕಾದ್ರೆ ಈ ಹಾಡು ನಿಮ್ಗೆ ಇಷ್ಟ ಆದರೆ ಹೇಳ್ರಿ, ಇಂಥ ಹಾಡು ಹಾಡಿ ಅದ್ರ ಅರ್ಥ ಆಗ್ಬೇಕಾದ್ರೆ ನಿಮ್ಗೆ ನಾನು ಶೇರ್ ಮಾಡ್ತಾನಂತೆ. ಇನ್ನೊಂದು ಹಾಡು ಫ್ರೆಂಡ್ಸ್, ಇದೊಂದು ಲಾಸ್ಟ್ನೇ ಹಾಡು. ನಾ ಸಂತಿಗೆ ಬನ್ ನಾ ಸಂತಿಗೆ ಹೋಗಿನ್ನಿ, ಆಕಿ ತಂದಿದ್ದಳೋ ಬೆಣ್ಣಿ, ಆಕಿ ತಂದಿದ್ದಳೋ ಬೆಣ್ಣಿ, ನಾ ಸಂತಿಗೆ ಹೋಗಿನ್ನಿ, ಆಕಿ ತಂದಿದ್ದಳೋ ಬೆಣ್ಣಿ, ಆಕಿ ತಂದಿದ್ದಳೋ ಬೆಣ್ಣಿ, ಹಿಂಡ ಹೆಣ್ಣಿನಾಗ ಅವಳೇ ಸರಿ ಬಂದು ಸವಿ ಸಕ್ಕರಿ ಕಣ್ಣಿ, ಹಿಂಡ ಹೆಣ್ಣಿನಾಗ ಅವಳೇ ಸವಿ ಬಂದು ಸವಿ ಸಕ್ಕರಿ ಕಣ್ಣಿ, ನಾ ಸಂತಿಗೆ ಹೋಗಿನ್ನಿ, ಆಕಿ ತಂದಿದ್ದಳೋ ಬೆಣ್ಣಿ, ಆಕಿ ತಂದಿದ್ದಳೋ ಬೆಣ್ಣಿ. ಫ್ರೆಂಡ್ಸ, ಸಂಗೀತ ಅಂದ್ರೆ ಒಂದು ಕಡೆ ನಿಂತು ಹಾಡ್ಬೇಕು, ನಾನು ನಡ್ಕೊತ ಹಾಡ್ಕೊತ ಹೊಂಟೇನಿ. ಸೊ ಸ್ವಲ್ಪ ಸರಿಯಾಗಿ ಕೇಳಿಸಲು ಅಂತ ಅಂದ್ಕೊಂಡಿ, ಆದರೂ ಕೂಡ ನಿಮ್ಮ ಜೋಡಿ ಇದನ್ನು ಶೇರ್ ಮಾಡ್ಕೋಬೇಕಂತೇಳಿ ಮಾಡ್ಕೊಂಡಿ. ಓನ್ಲಿ ಬಿಕಾಸ್ ಆಫ್ ರೋಡ್ ಉದ್ದಿರೋದಕ್ಕೆ, ಅಂದರೆ ರೋಡ್ ಇನ್ನೂ ನಂಗೆ ಡೆಸ್ಟಿನೇಷನ್ ದೂರ ಇರೋದಕ್ಕೆ, ನಮ್ಮ ಊರು ದೂರ ಇರೋದಕ್ಕೆ. ನಾ ಈಗ ಅಂತಲ್ಲ ಯಾವಾಗಿದ್ರು ಹಿಂಗೆ ಹಾಡು ಹಾಡ್ಕೊತ ನಾ ಪ್ರಾಕ್ಟೀಸ್ ಮಾಡೋದಾನೆ ಹಿಂಗೆ ಹಾಡ್ಕೊತಾನೆ ಹೋಗೋದು. ಸೊ ಪ್ಲೀಸ್ ಹೇಳ್ರಿ, ಹಾಡು ಇಷ್ಟ ಆದರೆ ಪ್ಲೀಸ್ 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 ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಹಾದು ಹೆಂಗೈತಿ, ಹಾವು ಅದು ಎಲ್ಲಿ ನೋಡ್ತಿರಲ್ಲ ಹಾವು ನಮ್ಮೂರಾಗ. ಫ್ರೆಂಡ್ಸ್ ಪ್ಲೀಸ್ ಹೇಳ್ರಿ, ಏನಾದರೂ ಹಾಡು ಗೀಡು ಇಷ್ಟ ಆದರೆ ಇಂಥ ಹಾಡು ಹಾಕೋಣ ಪ್ಲೀಸ್, ನಾ ಹಾಡಿ ಹಾಡಿ ಹಾಕೋಣ ಅಂತ ಹೇಳ್ರಿ. ನಾನು ಗ್ಯಾರಂಟಿ ಹಾಡು ಹಾಕ್ತಾನಂತೆ.
ಬರ್ರಿ ಹೋಗೋಣಂತಿನ ಬರ್ರಿ ಹೋಗೋಣಂತಿನ ಊರ ಕಡೆ ಅಂತ ಹೇಳಕತ್ತೆ. ಯಾವತ್ತೈತೆ ಇನ್ನು ಬನ್ನಿಹಾಳನ ಬಂದಿಲ್ಲ. ಬನ್ನಿಹಾಳ ಬಂದ್ರೆ ನಮ್ಮ ಊರು ಸ್ವಲ್ಪ ಸಮೀಪ ಆದಂಗೆ. ಬನ್ನಿಹಾಳ ಮುಟ್ಟನು ಮುಟ್ಟಿಲ್ಲ. ಬನ್ನಿಹಾಳ ಮುಟ್ಟಿ ನೋಡ್ರಿ ದಾರೆ ಸುದ್ದತಿ, ಇದು ಕೆರೆ ಹಿಂಗೈತೆ ನೋಡ್ರಿ. ಇಲ್ಲಿ ಇತ್ತೀಚೆಗೆ ಇರ್ಬೇಕಿದೆ, ನಾನಂತೂ ಇದ ಫಸ್ಟ್ ನೋಡಕತ್ತಿದ್ದೀನಿ ಕೆರೆ. ಬನ್ನಿ ಮಾಮ ಬನ್ನಿ ಹೋದ್ರಮ್ಮ ಅವ್ರೆ. ಓಡ್ಬೇಕು ಮಾಣಿ. ಏ ನೀ ಹೋಗಿ ಹಿಂಗೆ ಬಂದಾನೆ. ಏ ನಾ ಈಗ ಅಲ್ಲಿ ಮಟ್ಟ ಹೋಗಿದ್ದೆ. ಹೋಗಿ ಮತ್ತೆ ಹೊಳೆ ಹೊಂಟಾನೆ ನಡ್ಕೊಂತ ನಡ್ಕೊಂತ ಹೊಂಟಾನೆ ಹೊಳೆ. ಫ್ರೆಂಡ್ಸ ಈಗ ಒಬ್ಬರು ಏನು ಹೋದ್ರಲ್ಲ ಅವ್ರು ನಮ್ಮ ಓಣ್ಯಾನಾರ ಹಿಂದಿನ ಲಗ್ನಗೊಬ್ಬ ಮಂಜು ಅಂತಂದು ತೋರಿಸಿದ್ದು ನಿಮ್ಗೆ. ಅವ್ರ ಅಪ್ಪಾಜಿ ಅವ್ರು ನಮ್ಮ ಕ್ಲಾಸ್ಮೇಟ್ ಅವ್ರ ಅಪ್ಪಾಜಿ ನಮ್ಮ ಹಳೆ ಮನೆ ಕಟ್ಟಿದ್ದಾರೆ. ಅವ್ರು ಹಿಂಗೆ ಕಾಡ್ಸಕಂತಂತ ಹೇಳಿ ಹಿಂಗೆ ಗಾಡಿನ ಇಲ್ಲಿ ಇಳಿಸಿ ಕಾಯಿಸಿ ಅವ್ರು ನಾನು ಸ್ವಲ್ಪ ಇಲ್ಲಿ ಮಟ್ಟ ಬಂದು ಹತ್ತಿಸ್ಕೊಂಡು ಹೋದರೆ ಕಾಡ್ಸಕ್ಕೆ ಅಂತೇಳಿ ಅವ್ರು ಬಿಟ್ಟು ಹೋದರೆ ಬಿಟ್ಟು ಹೋದಂಗೆ ಮಾಡಿ ಹೊಳೆ ಹತ್ತಿಸ್ಕೊಂಡು ಹೋದರೆ ಕಾಡ್ಸಕ್ಕಂತಂದೇಳಿ ನಾ ಎದಕ್ಕೆ ಇದನ್ನು ಫ್ರಂಟ್ ಕ್ಯಾಮ್ರಲ್ಲಿ ಅಲ್ಲ ಫ್ರಂಟ್ ಅಂದ ನೋಡ್ರಿ ಫ್ರಂಟ ಬ್ಯಾಕ್ ಆಯ್ತು ಬ್ಯಾಕ್ ಹಾಂ ಬ್ಯಾಕ್ ಕ್ಯಾಮ್ರಲ್ಲಿ ಎದಕ್ಕೆ ವಿಡಿಯೋ ಮಾಡೋದಪ್ಪ ಅಂದರೆ ನೀರು ಹೊಲ ಪಲ ನೋಡುವಾರ ನೋಡಲಿ ಅಂತಂತಂತೇಳಿ ಇಷ್ಟ ಆಗ್ಬೋದಲ್ಲ ಯಾರಿಗಾದರೂ ಕೂಡ. ನಮ್ಮ ಊರಿನ ನೇಚರ್ ನೋಡ್ರಿ ಹೆಂಗೈತಿ ಸುತ್ತಲ. ಅಯ್ಯೋ ಮಬ್ಬ ಬಾತ ಹಳ್ಳಣ ಬಾ ತೋರ್ಸೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ತೋರಿಸಿದೆ. ಬರ್ಹಿ ಹೋಗೋಣಂತ ನಾನು ದೂರಿಲ್ಲ ಯಾವುದೋ ಒಂದು ಲಾಗ್ನಾಗ ತೋರಿಸಿದ್ದೆ. ಈ ಹೊಲ ನಾವತ್ತು ಹರ್ಗಾತಿದ್ರೆ ಲೋ ಟರ್ನಿಂಗ್ ಆಫ್ ದ ಸಾಯಿಲ್ ಅಂತ ಅಂತ ತೋರಿಸಿದ್ದೆ. ಅವತ್ತು ಇದನ್ನು ತೋರಿಸಿದ್ನಲ್ಲ ರೀ ಇದ್ರ ಬಗ್ಗೆ ಸ್ಕೀಮ್ ಬಗ್ಗೆ ಎರೆಹುಳು ಸಾವಯವ ಗೊಬ್ಬರದ ತೊಟ್ಟಿಗಳನ್ನ ಇವ್ನು ಮಾಡಿಸಿ ಫೋಟೋ ಹೊಡೆದ್ರೆ ಪಂಚಾಯತಿ ತೋರಿಸಿದ್ರೆ 30,000 ರೂಪಾಯಿ ಸ್ಯಾಂಕ್ಷನ್ ಆಗತ್ತಂತಂತೇಳಿ ನೋಡ್ರಿ. ಅದು ಬಿದ್ದ ಬಿಟ್ಟಿರ್ತಿಲ್ಲ ಪೂರ್ತಿ ಗಾಳಿಗೆ ಬಿದ್ದತ್ತು ಏನು ಅವ್ರಾಗ ಬೇಕಂತ ಕೆಡವ್ಯಾರೋ ಏನೋ ಗೊತ್ತಿಲ್ಲ. ಫ್ರೆಂಡ್ಸ್ ಈಗ ನಾವು ಹೊಳ್ಳಿ ಬಂದೀವಿ ಮನೆ ಕಡೆಗೆ. ಯಪ್ಪ ರಾಡಿ ಅಂತ ಬಿಡ್ತಿಗತ್ತೆ, ಎಲ್ಲಿ ಹೆಚ್ಚಿಡ್ಬೇಕಂತ ಗೊತ್ತಾಗಲ್ಲ. ದೇವ್ರ ಯಾವುದೇ ಹಾವು ಇವು ಬರ್ಲಾಗ ನೋಡ್ಕೊಳ್ಳಿಪ್ಪ ನಮ್ಮ ಮನೆ ಕಡೆ. ಇನ್ನು ಮುಗ್ದಿಲ್ಲ ಮತ್ತೆ ಬುಕ್ ಚೇತು ಎಲ್ಲಿ ಮಟ್ಟ ಹೋಗಿದ್ದೆ ಇಟ್ಟಿ ಬಂಗುಡಿ ತಗೋ.